Dziś w sercu. Good evening, everyone. I just want to thank Vishnu Sir and Vrinda Ma'am to do one of the biggest award show happening in India right now, which is called Simon Awards. And where we are all here is in CCL. And thanks to Vishnu Sir again to make this CCL happen. That's the reason Manoj said. We are all together. I'm basically from East. I'm from Bengal. I'm a Bengali. And now, I believe because of CCL, I've done a few Telugu films. I've been doing a few Hindi films. So it is only and only because of CCL. And that's the reason we are all here today. Thank you. And congratulations to all the winners and the nominated actors and actresses out here. Thank you so much. Have a good evening. Andariki namaskaram. Good evening, everyone. I would first like to thank Vishnu. You brought together 8 languages, 8 states of actors together. Everyone here knows it's not easy to get actors together, I think. So thank you, Vishnu, for visioning that. Thank you. Saima, thank you for visiting CCF. It really means a lot to all of us. Yes, I think everyone on this stage is extremely passionate about the cricket, and I think we've worked very hard for the last 11 years, 12 years almost, to get CCL to wherever it is. So thank you for all your support. I wish all the award winners today a big congratulations and have a great day. Thank you. I got it, number one! I'll request Raj sir. Good evening, everyone. I've been associated with the CCL for the last, this is my second year. But what's interesting is that I had this perception that celebrities can't play. But then when I watched the match in Bangalore, the stadium was at 30,000 people and they were playing first class cricket, really world class. To an extent that I took the BCCI CEO, ex-CEO, I took him to Bangalore because he didn't believe me. And when we came there on the ground, we said, wow, this is real. And for those of you who haven't been there, you must try and attend the matches. And we played almost 5 to 7 centers in all the BCCI stadiums. And it's a delight, it's a great, Vishnu is sitting on a gold mine, I keep telling him that. It's just a matter of time. I mean, this year, like Vishnu said, it's probably has got, in terms of reach, in terms of distribution platform, it's probably the number one in the country, sports in the country today. Because it's on Doordarshan, it's on Sony Sports, it's on 4 Star Southern channels, and it's also on a Punjabi channel, besides Doordarshan, and streaming on Jio Cinema. So you can just visualize how big it can be, it's just a matter of time. But hopefully, all of you will endorse CCL and be a part of it. Thank you so much. So I would request the youngest person on the stage. And yeah, the youngest. Mr. Boni Kapoor, to say. Yes, I am the youngest out here. I'm not yet 70, I'm just 69. Thank you very much, Vishnu, for having me here. Everybody spoke a lot about the CCL games and the region that they represent, the actors. I would just add one thing. I don't think we should be calling South Indian films, North Indian films, East Indian films. We should just be talking about Indian films because all these regions belong to India. And we should no more distinguish between South Indian films, East Indian films, North Indian films. We are representing Indian films. Thank you for providing this platform for me to convey this vision. And I hope henceforth we talk of only Indian films. Okay? Thanks a lot for the feedback, sir. We are all Indians, but at heart we are a Telugu or a Punjabi or a Kannada or a Malayalam. And at heart,
this event is a South Indian Film Awards. Brinda, thanks a lot for giving this opportunity to promote CCL here. Thanks a lot, Subhipanna. Thanks a lot, Manoji. Thanks a lot, Yishu. Akhil, everyone. Thank you. Where is Brinda? Huh? Let's have her on stage too. Vishnu, small thing. I understand when Mumbai people say Kannada, you being a Hyderabadi saying Kannada is not okay with me, yeah? Kannada. Sorry, Kannada. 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 Thank you. Thank you. Thank you so much. That was so lovely having all the stars on the stage. Thank you so much, everybody, for gracing this event. Thank you so much, everybody. Thank you. ಭಾರತ್ ಮಹಾನ್ ಕನ್ನಡ ಅಮೃತ ಪ್ರೇಮ ಫಾರ್ ತಗರುಪಯ್ಯ ಆರಾಧನಾ ರಾಮ್ ಫಾರ್ ಕಾಟೆ ಹೃತಿಕಾ ಶ್ರೀನಿವಾಸ್ ಫಾರ್ ಅಪರೂಪ ರಿಷಾ ಗೌಡ ಫಾರ್ ಕ್ರೇಜಿ ಕೀರ್ತಿ ವೃಷಾ ಪಾಟೀಲ್ ಫಾರ್ ಲಾಲ್ Mera Bharat Mahan. Haan, Sumi. Sumi, lag se jai. Sumi. Best debuted actress Kannada goes to. Hey, illa ide bara. Aradhana Ram for Kadira. Yahud number. Yes, sir. ಐವತ್ತು ನಗ ಲಾಸ್ಟ್ ಇರ್ಬೇಕು ಅಲ್ಲೇ ಇರೋದಕ್ಕೆ ಇಷ್ಟಪಡ್ತೀರಾ? Thank you so much. Good evening, Dubai. Ellarigu namaskara. I'm shaking a little bit, but I'm so, so thankful. Thank you, Saima, so much for recognizing me, for honoring me with this award in front of some of the biggest names for South Indian cinema. I'm so grateful. And I want to thank my Katara family, my Katara team, everybody behind the camera who worked tirelessly to make this film happen. My DOP Sudhakar sir, my director Tarun Sudhi sir,
my producer Rock and Venkatesh sir. Hero Darshan sir. For giving me the opportunity. Lodiya, Ujjal, Lodiya. To win the love of the audience and of the entire Karnataka, I feel like I want to thank my family, my pillars of strength, my mom, my best friend, my dad, without whom I wouldn't be here on the stage. And lastly, Mukhyavagi Namma Kannada Kala Abhimani Galige, Neevillange Naavilla, thank you so, so much. Nimmella Bembala, Preeti, Aashirvada, and Jate Sadai Kirtanam Kirtanam. Aradhare, usually, I mean, yeah, you look stunning. Aradhuta content, right? You're very pretty. Usually. Thank you so much, sir. My mom is a very good fan. Career stage, man. You look stunning, and usually, Hungurella Mandu, Nick number, put in email question and the hero on the obvious side of there. Adre, ಇಲ್ಲಿರೋ ಎಲ್ರಿಗೂ ಕೂಡ ಎಲ್ಲ ಕನ್ನಡಿಗರಿಗೂ ಕೂಡ ನಿಮ್ಮ ತಾಯಿ ಮೇಲೆ ದೊಡ್ಡ ಕ್ರಶ್ ಇತ್ತು ಅಂತ ನಿಮ್ಗೆ ಗೊತ್ತಿದೆ ಅಲ್ವಾ ಸೊ ಯು ಫೀಲ್ ಜೆಲಸ್ ದಟ್ ಸಮ್ ಟೈಮ್ಸ್ ಆಕ್ಚುಲಿ ಶಿ ಕಂಪೀಟ್ಸ್ ವಿತ್ ಯು ಅಂತ ದೇರ್ ಇಸ್ ನೋ ಚಾನ್ಸ್ ಅಂಡ್ ಕಂಪೀಟ್ ಮಾಡಕಾಗಲ್ಲ ಸರ್ ಶಿ ಇಸ್ ದ ಒನ್ ಅಂಡ್ ಓನ್ಲಿ ಐ ನೋ ಯು ಮಹರ್ಷಿ ಮ್ಯಾಮ್ ಕ್ಯಾನ್ ಯು ಪ್ಲೀಸ್ ಹ್ಯಾಪಿ ಆನ್ ಸ್ಟೇಜ್ ಲೇಡೀಸ್ ಅಂಡ್ ಜೆಂಟ್ಲ್ಮೆನ್ ಮಹರ್ಷಿ ಮ್ಯಾಮ್ ಆನ್ ಸ್ಟೇಜ್ ಎಲ್ಲರಿಗೂ ನಮಸ್ಕಾರ ಎಲ್ಲ ದುಬೈ ಅವ್ರಿಗೆ ನೋಡಿ ತುಂಬ ಸಂತೋಷ ಆಗ್ತಾರೆ ನಾನು ಇಲ್ಲಿ ಕರೆದಿದ್ದು ಆ್ಯಂಡ್ ಮೇನ್ ಸ್ಪೆಷಲ್ ಆಗಿ ನನ್ನ ಮಗಳಿಗೆ ಅವಾರ್ಡ್ ಸಿಗಬೇಕು ಅಂತ ಕ್ರಾಸಿಂಗ್ ಇಷ್ಟಪಟ್ಟೆ ಬಟ್ ಶಿ ಗಾಟ್ ಇಟ್ ಕಂಗ್ರ್ಯಾಚುಲೇಷನ್ಸ್ ತುಂಬ ಖುಷಿಯಾಗುತ್ತೆ ಆ್ಯಂಡ್ ನಾನು ಹೇಳೋರು ಅವ್ರಿಗೆಲ್ಲ ನಾವೆಲ್ಲರೂ ಹೇಳೋರು ಕಷ್ಟಪಟ್ಟೆ ಡೆಫಿನೆಟ್ಲಿ ಸಕ್ಸಸ್ ಆಗೇ ಆಗುತ್ತೆ ಸೊ ವರ್ಕ್ ಹಾರ್ಡ್ ಆ್ಯಂಡ್ ಗೇನ್ ಲೈಫ್ ಸಕ್ಸಸ್ ಮೇಡಮ್ ಆ್ಯಕ್ಚುಲಿ ಒಂದು ಕನ್ಫೆಷನ್ ಇದೆ ನಾನು ಮುಂಚೆ ವೆಜಿಟೇರಿಯನ್ ಆಗಿದ್ದೆ ಆದರೆ ನಿಮ್ಮ ಒಂದು ಹಾಡಿದೆಲ್ಲ ಕೂಗ ಕೋಳಿಗೆ ಖಾರ ಮಸಾಲೆ ಅದನ್ನು ನೋಡ್ಬಿಟ್ಟು ಚಿಕನ್ ತಿನ್ನಕ್ಕೆ ಸ್ಟಾರ್ಟ್ ಮಾಡಿದ್ದೆ ಬಟ್ ಆ್ಯಕ್ಚುಲಿ ನನಗೂ ನಿಮ್ಮೆಲ್ಲ ಚೈಲ್ಡ್ಹುಡಲ್ಲಿ ತುಂಬ ಕ್ರಶ್ ಇತ್ತು ಆ್ಯಂಡ್ ವೆರಿ ಹ್ಯಾಪಿ ಟು ಸೀ ಯು ಆನ್ ಸ್ಟೇಜ್ ನೀವೇ ರೂಲ್ ಮಾಡಿದ್ರೆ ಹಾಗೆ ಆನಂದ ಕೂಡ ರೂಲ್ ಮಾಡಿ ಅಂತ ಕೇಳ್ಕೊಳ್ತೀನಿ ವೆರಿ ಇಂಟ್ರೆಸ್ಟಿಂಗ್ ನನ್ನ ಹೃದಯಪೂರ್ವಕ ಧನ್ಯವಾದಗಳು ನಿಮ್ಮೆಲ್ಲರ ಆಶೀರ್ವಾದ ಪ್ರೀತಿ ವಿಶ್ವಾಸ ಹೀಗೆ ಇರಲಿ ನನ್ನ ಮೇಲೆ ಇರಲಿ ನನ್ನ ಮಗಳ ಮೇಲೆ ಇರಲಿ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ Congratulations. Very well, sir. So the next award is Promising Actress Canada. And the winner is... Can we please have the nominees on stage first? Okay, so there's no nominations list for this. So can we have the winner announced? Right, there's no nomination for this. Promising Actress goes to... Varusham Patel for love. ಮುಂದಿನ ಪ್ರಶಸ್ತಿ ಬೆಸ್ಟ್ ಕೆಪಿಟಾನ್ ಆಕ್ಟರ್ ಕನ್ನಡ
and the nominees are Best Debutant Actor, Kannada, and the nominees are Prajwal BP for Hostel Hudidil Bekaagiddare, Pravesh Shetty for Siren, Rajesh Dhruva for Sri Balaji Photo Studio, Shishir Baikai for Daredevil Mustafa, Shriyan Mysore for Bembidada Navika. ಈ ಅವಾರ್ಡ್ ಅನ್ನು ಕೊಡೋದಕ್ಕೆ ವೇದಿಕೆ ಮೇಲೆ ಬರ್ಮಾತ್ಮಣ್ಣ ಅನುಷಾ ರಾಯ್ ಆ್ಯಂಡ್ ಸುಪರ್ನ್ ವರ್ಮಾ. ಹಲೋ ದುಬೈ, ಇಟ್ಸ್ ಲವ್ಲಿ ಟು ಬಿ ಹಿಯರ್. ಈ ಪ್ರಶಸ್ತಿಯ ವಿಜೇತರು ಯಾರು? And the best debutant actor Kannada goes to Shishir Baikai for Daredevil Mustafa. ಮೊದಲನೇದಾಗಿ ಸೈಮಾಗೆ ಥ್ಯಾಂಕ್ ಯು ಈ ಅವಾರ್ಡ್ ಕೊಟ್ಟಿದ್ದಕ್ಕೆ, ಮತ್ತು ಎಲ್ಲ ಕನ್ನಡ ಜನರಿಗೆ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಸಿನಿಮಾ ಡೇರ್ಡೆವಿಲ್ ಮುಸ್ತಫಾಗೆ ನೆಕ್ಸ್ಟ್ ಲೆವೆಲ್ ಪ್ರೀತಿ ತೋರಿಸಿದ್ದೀರಾ, ಆ್ಯಂಡ್ ನನ್ನ ಟೀಮ್ ಶಶಾಂಕಣ್ಣ ಪ್ರತಿಯೊಂದು ಹಂತದಲ್ಲೂ ನನ್ನ ಮೋಲ್ಡ್ ಮಾಡಿದ್ದಾರೆ. ಸೊ ಥ್ಯಾಂಕ್ ಯು ಶಶಾಂಕಣ್ಣ ಆ್ಯಂಡ್ ಟೀಮ್ DDM, ಮತ್ತು ಡಾಲಿ ಧನಂಜಯ್ ಅವರು ಅಣ್ಣ ಥ್ಯಾಂಕ್ ಯು, ಪ್ರತಿಯೊಂದು ಹಂತದಲ್ಲೂ ನಮ್ಗೆ ಸಪೋರ್ಟ್ ಮಾಡ್ತೀರಾ, ತುಂಬ ಆನೆಸ್ಟಾಗಿ ಹೇಳ್ತೀನಿ. ಥ್ಯಾಂಕ್ ಯು ಸೋ ಮಚ್ ಅಣ್ಣ, ಆ್ಯಂಡ್ ನನ್ನ ಅಪ್ಪ ಅಮ್ಮಗೆ ಥ್ಯಾಂಕ್ ಯು ಸೋ ಮಚ್. ಥ್ಯಾಂಕ್ ಯು. Thank you, sir. Many congratulations. Mundina prashasti best debutant producer Kannada, nominees yaro anta nodana. Best debutant producer Kannada, and the nominees are Abhuvanasa Creations for Kaiva, Apple Box Production for Swati Mundina Manihari, Gulmohar Films, Varun Studios for Hostel Hudigar Bekaagiddare, PD Studios and Anvit Cinemas for Tatsamatan Dhava, Sunday Cinemas for Hondisi Bariye. And the winner is? And the winner for the best debutant producer Kannada goes to Abu Vanasam Creations, Sokaiva. First, I would like to say thanks to Saima, because the Lovely movie was our first project in Abhuvanasa Creations. Namma one manasthiti enittu andre hattaru cinema story galanna kelidre kedi ee story na movie maadana anta decide maadidre. Content en kelutte, technicians en kelthare, complete freedom kotti on cinema na madama. Cinema gelutto solutto gottilla. ಅಟ್ ಲೀಸ್ಟ್ ನಮ್ಮ ರಿಲೇಷನ್ಸು ಫ್ರೆಂಡ್ಸ್ ಸರ್ಕಲ್ ನೋಡಿದವರಾದ್ರು ಸಿನಿಮಾ ಚೆನ್ನಾಗೈತೆ, ಒಂದೊಳ್ಳೆ ಸಿನಿಮಾ ಮಾಡಿದ್ದೀರಾ ಅಂತ ಹೇಳಿದ್ರೆ ಸಾಕು ಅಂತ ಅಂದ್ಕೊಂಡು ಈ ಸಿನಿಮಾನ ಮಾಡಿದ್ರು. ಬಟ್ ಫೈನಲಿ ಸಿನಿಮಾ ರಿಲೀಸ್ ಆಯಿತು, ತುಂಬ ಸಕ್ಸಸ್ಫುಲ್ ಆಗಿ ರನ್ ಆಯಿತು, ನಮ್ಮ ಇನ್ವೆಸ್ಟ್ಮೆಂಟ್ ರಿಟರ್ನ್ ಆಯಿತು, ಜೊತೆಗೆ ಅವ್ರ ಅವಾರ್ಡ್ ಕೂಡ ಬಂದಿದೆ. ಸೊ ತುಂಬ ಥ್ಯಾಂಕ್ಸ್, ಥ್ಯಾಂಕ್ ಯು. ಮೆನಿ ಕಂಗ್ರ್ಯಾಚುಲೇಷನ್ಸ್ ಸರ್, ಭಾಳ ಉತ್ತಮ ಗುಣಮಟ್ಟದ ಸಿನಿಮಾಗಳನ್ನ ಮಾಡ್ತಾ ಇದ್ದೀರ. ಐ ತಿಂಕ್ ಇನ್ನು ಭಾಳ ಸಿನಿಮಾಗಳು ನಿಮ್ಮ ಪ್ರೊಡಕ್ಷನ್ ಹೌಸಿಂದ ಬರ್ತಾ ಇದೆ, ಎಲ್ಲ ಸಿನಿಮಾಗಳಿಗೂ ಒಳ್ಳೆದಾಗಿ. ಥ್ಯಾಂಕ್ ಯು. ಎಲ್ಲರಿಗೂ ನಮಸ್ಕಾರ. ಸೊ ಪ್ರೊಡ್ಯೂಸರ್ಗೊಂದು ಅವಾರ್ಡ್ ಕೊಟ್ಟು ತುಂಬ ಖುಷಿ ಆಗ್ತಿದೆ. ಆ್ಯಕ್ಚುಲಿ ಏನಂತ ಹೇಳಿದ್ರೆ ನಮ್ಮ ಮೊದಲನೇ ಸಿನಿಮಾ ಇದಾಗಿರೋದ್ರಿಂದ, ಮತ್ತು ಲವ್ಲಿ. ಸೊ ನಮ್ಮ ಸಂಸ್ಥೆ ಇದೆ, ಇನ್ನು ಒಳ್ಳೊಳ್ಳೆ ಸಿನಿಮಾ ಮಾಡೋದಕ್ಕೆ ತುಂಬ ಪ್ರಯತ್ನ ಪಟ್ಟು ನಮಗೆ ಮೋಟಿವೇಶನ್ ಸಿಗುತ್ತೆ. ಥ್ಯಾಂಕ್ ಯು, ಥ್ಯಾಂಕ್ ಯು ಸೋ ಮಚ್. ಥ್ಯಾಂಕ್ ಯು, ಥ್ಯಾಂಕ್ ಯು ಸೋ ಮಚ್. ಥ್ಯಾಂಕ್ ಯು ಅನುಷಾ ಅವರೇ, ಸಪೋರ್ಟ್ ಅವರೇ. ಥ್ಯಾಂಕ್ ಯು ಅನುಷಾ, ಥ್ಯಾಂಕ್ ಯು.
ಮುಂದಿನ ಪ್ರಶಸ್ತಿ ದಿ ಎಮರ್ಜಿಂಗ್ ಪ್ರೊಡ್ಯೂಸರ್ ಆಫ್ ದಿ ಇಯರ್ ಅವಾರ್ಡ್. ಆಸ್ ಯು ಪ್ರೆಸೆಂಟ್ ದಿಸ್ ಅವಾರ್ಡ್, ಲೆಟ್ ಮೀ ಇನ್ವೈಟ್ ಯು ಪಾರ್ಥಿ ನಾಯರ್ ಅಂಡ್ ಸುಶಾಂತ್. Hello everyone, lovely to be here at Saima, and I'm so happy that CCL has been integrated with Saima, and we had a lovely friendly match CCL yesterday, and happy to see all of you here and all the talent. All the best to all the winners and nominees. Yeah, good evening everyone. Namaskara, I hope you are having a great evening. And the winner is Emerging Producer of the Year Kannada goes to BB Studios and Anvil Cinemas for ಬನ್ನಗಾವ್ರೆ, ಸಾಯಿಮಾ ನಿಮ್ಮ ಜೀವನದಲ್ಲಿ ಎಂಥ ದೊಡ್ಡ ರೋಲ್ ಪ್ಲೇ ಮಾಡಿದೆ ಅಂತ ನಮ್ಗೆ ಎಲ್ಲರಿಗೂ ಗೊತ್ತು. ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ? ಎಲ್ರಿಗೂ ನಮಸ್ಕಾರ. ಸಾಯಿಮಾ ಇಸ್ ಆಲ್ವೇಸ್ ಬೀನ್ ಕೈಂಡ್ ಟು ಮೀ. ದಿಸ್ ಇಸ್ ಮೈ ಥರ್ಡ್ ಸಾಯಿಮಾ ಅವಾರ್ಡ್. ಸ್ಟಾರ್ಟೆಡ್ ಆ್ಯಸ್ ಸಪೋರ್ಟಿಂಗ್ ಆ್ಯಕ್ಟರ್, ದೆನ್ ಒನ್ ದ ಬೆಸ್ಟ್ ಡೈರೆಕ್ಟರ್, ನೌ for production. Impressive. So namage especially nam family ge cinema bitre beyeno gottilla. So cinema indane hesaru, cinema indane gudume. So adrinda nanage bandira mood award galu bere bere category agidruno nam cinema ella kelsa maartivi annadike ide kaarana. And mundeno dulita irthi, and ivattu tatsamatakkava ವಿಷಯ ಮಾತಾಡಬೇಕು, ಹಾಗಾಗಿ ಇಲ್ಲಿದ್ದೀನಿ. ಸೊ ಮೊದಲನೇದಾಗಿ ಐ ವಿಲ್ ಥ್ಯಾಂಕ್ ಮೈ ಲೀಡ್ ಆ್ಯಕ್ಟರ್ಸ್ ಮೇಘನಾ ಆ್ಯಂಡ್ ಪ್ರಜ್ವಲ್, ಆ್ಯಂಡ್ ದೆನ್ ಮೈ ಕೋ ಪ್ರೊಡ್ಯೂಸರ್ಸ್ ಸ್ಫೂರ್ತಿ ಆ್ಯಂಡ್ ಚೇತನ್, ಆ್ಯಂಡ್ ಅಫ್ಕೋರ್ಸ್ ದಿ ಎಂಟೈರ್ ಟೀಮ್ ಆ್ಯಂಡ್ ಕ್ರೂ ಹೂ ಹವ್ ಕಮ್ ಟುಗೆದರ್ ಆ್ಯಂಡ್ ಮೇಕ್ ದಿಸ್ ಫಿಲ್ಮ್ ಹ್ಯಾಪನ್. ಈ ಸಿನಿಮಾ ನಾವು ಮಾಡಲಿಲ್ಲ ಅದಾಗದೆ ಆಯ್ತು. ಇನ್ನೂ ಮುಂದೆ ಇನ್ನೂ ಸಾಕಷ್ಟು ಸಿನಿಮಾಗಳು, ಸಾಕಷ್ಟು ಕಥೆಗಳನ್ನ ಹೇಳಬೇಕು ಅನ್ನೋ ಆಸೆ ಇದೆ. ಅದನ್ನು ಹೇಳ್ತೀವಿ, ಅದ್ರ ತಕ್ಕಂಗೆ ನಾವು ದುಡಿತಾನೇ ಇರ್ತೀವಿ. ಸಿನಿಮಾ ಬಿಟ್ಟರೆ ಬೇರೇನು ಗೊತ್ತಿಲ್ಲ, ಇದನ್ನೇ ಮಾಡ್ತಾ ಇರ್ತೀವಿ ಅಂತ ಹೇಳ್ತಾ ಮಾತು ಮುಗಿಸ್ತೀವಿ. ಥ್ಯಾಂಕ್ ಯು ಸೋ ಮಚ್. ಯು ಡಿಸರ್ವ್ ಇಟ್. ದಿ ನೆಕ್ಸ್ಟ್ ಅವಾರ್ಡ್ ಇಸ್ ಬೆಸ್ಟ್ ಸ್ಕ್ರಿಪ್ಟ್ ಕನ್ನಡ. ದಿ ನಾಮಿನೀಸ್ ಆರ್ Best Debutant Director, Kannada, and the nominees are Nitin Krishnamurthy for Hostel Hudugal Bekaagiddare, Ramina Halli Jagannatha for Hottisi Bariyar, Shashank Sogar, Daredevil Mustafa, Sindhu Srinivasamurthy for Acharan Ko, Umesh K. Krupa for Tagar Paiya, Vishal Atreya for Tatsavanadhava. ಈ ಪ್ರಶಸ್ತಿ ನಾ ಗೆದ್ದಿರೋರು ಯಾರು ಅಂತ ತಿಳ್ಕೊಳ್ಳೋಣ. ಸುಶಾಂತ್. And the winner is Nitin Krishnamurthy for Hostel Hudugaru Bekaagiddare. I hope I got that right. ಎಲ್ಲರಿಗೂ
ಥ್ಯಾಂಕ್ ಯು ಸೈಮಾ. ಒಂದು 4 ಜನ ಹುಡುಗರು, ನಾನು, ವರುಣ್, ಅರ್ವಿನ್, ಪ್ರಜ್ವಲ್, ರಾಕೇಶ್ ಅಂತ 5 ಜನ ಫ್ರೆಂಡ್ಸ್ ಸೇರಿ ದುಡ್ಡು ಹಾಕಿ ನಾವೇ ಸಿನಿಮಾ ಮಾಡೋಣ ಅಂತ ನಮಗೆ ನಗು ಬರ್ತಿತ್ತು. ಆದರೆ ಜನರ ಜೊತೆಗೆ ಒಂದು ಇಡೀ ಇಂಡಸ್ಟ್ರಿ ಸಪೋರ್ಟ್ ಮಾಡಿದ್ರೆ ಒಂದು ಸಿನಿಮಾ ಆಗುತ್ತೆ ಅಂತ ಎಕ್ಸಾಂಪಲ್ ಹಾಸ್ಟೆಲ್. ನಮ್ಮ ಇಡೀ ಸಿನಿಮಾ ದಿಕ್ಕು ಬದಲಾಯಿಸಿದ್ರೆ ಅಪ್ಪೋಸರು, ನಮಗೆ ಕಷ್ಟ ಅಂತ ಬಂತ ಶಿವಣ್ಣ ಸರ್, ಒಂದೇ ಒಂದು ಕಾಲಿಂಗ್ ಮೂವಿಲಿ ಬಂದು ಆ್ಯಕ್ಟ್ ಮಾಡಿ ರಿಷಬ್ ಸರ್, ನಮ್ಮ ಮೂವಿಗೆ ತುಂಬ ಬ್ಯಾಕ್ ಮಾಡಿರೋಂಥ ಪರಮ ಸ್ಟುಡಿಯೋ ಪರಿಷತ್ ಸರ್, ಕೇಳಿ ಕೇಳಿದಾಗೆಲ್ಲ ನಮ್ಗೆ ಸಪೋರ್ಟ್ ಮಾಡಿ ಧನಂಜಯ್ ಸರ್, ಇಷ್ಟು ಜನ ಅಂದರೆ ಇಡೀ ಇಂಡಸ್ಟ್ರಿ ಸೇರಿ ನಮ್ಮ ಸಿನಿಮಾ ಗೆಲ್ಸಿದೆ ಜನರ ಜೊತೆಗೆ. ಸೊ ನಾನು ಈ ಎಂಟೈರ್ ಈ ಜರ್ನಿಲಿ ಇದನ್ನು ಡೆಡಿಕೇಟ್ ಮಾಡಬೇಕು ಅಂತಿರೋದು ತಾಯಿ ಕನ್ನಡ ಜನತೆ ಹಾಗೂ ನಮ್ಮ ಪ್ರೀತಿಯ ಅಪ್ಪು ಸರ್ಗೆ. ಥ್ಯಾಂಕ್ ಯು ಸೋ ಮಚ್. ವಿತನಾರ ಮೆನಿ ಕಂಗ್ರ್ಯಾಚುಲೇಷನ್ಸ್. ಆ್ಯಕ್ಚುಲಿ ಕಳೆದ ವರ್ಷ ಒನ್ ಆಫ್ ದ ಮೋಸ್ಟ್ ಯುನೀಕ್ ಕ್ಯಾಂಪೇನ್ಸ್ ಅಂತ ಹೇಳಿದ್ರೆ ಅದು ಹಾಸ್ಟೆಲ್ ಹುಡುಗರು ಬೇಕಾಗಿರ್ತಾರೆ. ನನಗೆ ಆ್ಯಕ್ಚುಲಿ ತುಂಬ ಖುಷಿ ಕೊಟ್ಟ ವಿಚಾರ ಏನು ಗೊತ್ತಾ, ಹೀರೋ ಎಂಟ್ರಿ ನೀವೇ ನಿರ್ದೇಶಕರು, ನಿಮ್ಮ ಎಂಟ್ರಿ ಸೀನ್ನ ನೀವು ಡಿವೈಸ್ ಮಾಡ್ಕೊಂಡು ಡಿಸೈನ್ ಮಾಡ್ಕೊಂಡಿದ್ದ ರೀತಿ ಇದೆಲ್ಲ ಅದನ್ನು ಭಾಳ ಖುಷಿ ಕೊಡ್ತು. ಯೂಶಲಿ ಒಂದು ಕಾರಲ್ಲಿ ಬಿಲ್ಡಪ್ ತೊಗೊಳ್ಳೋದು ಅಥವಾ 2 ಬೈಕ್ ಮೇಲೆ ಎಂಟ್ರಿ ಕೊಡೋದು ಇದೆಲ್ಲ ಇರುತ್ತೆ, ಆದರೆ ನೀವು ಬಾತ್ರೂಮಲ್ಲಿ ಟೀ ಮಾಡ್ತಾ ಎಂಟ್ರಿ ಕೊಡ್ತೀವಿ ಬೆಳಿಗ್ಗೆ ಬರಬೇಕು, ವಾಟ್ ಇಸ್ ದ ಥಾಟ್ ಪ್ರಾಸೆಸ್? ಇಲ್ಲ, ಮೊದಲಿಂದನೂ ನನಗೆ ಅಂದರೆ ಯೂಸ್ ಟು ಡೈರೆಕ್ಟ್ ಪ್ಲೇಸ್ ಆ್ಯಕ್ಟಿವ್ ಪ್ಲೇಸ್. ಸೊ ಆ ಜೀನಿ ಅಂತ ಏನು ರೋಲ್ ಇತ್ತು, ದಟ್ ವಾಸ್ ಕಾನ್ಫಿಡೆನ್ಸ್ ಟು ಫಿಟ್ ಕೈ ಐ ಥಿಂಕ್ ಐ ಆಮ್ ಆ್ಯಕ್ಟ್. ಸೊ ನಂತರ ನನಗೆ ಅಂತ ಬಂದ್ಕೊಂಡಿದ್ದೆ ಅದು, ಹಾಗೆ ಐ ವಾಂಟ್ ಟು ರೋಲ್ ಮೈ ಸೆಲ್ಫ್. ಲವ್ಲಿ, ವಂಡರ್ಫುಲ್, ಮೆನಿ ಕಂಗ್ರಾಚುಲೇಷನ್ಸ್. ಥ್ಯಾಂಕ್ ಯು ಪಾರ್ವತಿ. ಥ್ಯಾಂಕ್ ಯು. Next up is a special award, and to give away this award, we would like to call on stage Mr. Bhuvan, Chief Executive Officer, Marketing and Sales, Maruti Suzuki India Limited, and Shreya Saran and Manoj Tiwari. ನಾನು ಮಾತ್ರ ಖುಷಿ ಆಗಿರೋದಲ್ಲ ಶ್ರದ್ಧ, ನೆಕ್ಸ್ಟ್ ಸ್ಟೇಜ್ ಮೇಲೆ ಬರೋ ಗೆಸ್ಟ್ ಯಾರು ಅಂತ ಗೊತ್ತಾದ್ರೆ ಇರೋರು ಎಲ್ಲರೂ ಶಿಲೆ ಹೊಡಿದರೆ ಇಡೀ ಕರ್ನಾಟಕ ತುಂಬ ಖುಷಿ ಪಡೆಯುತ್ತೆ. ಅಬ್ಸಲ್ಯೂಟ್ಲಿ, ಅವರನ್ನ ಸ್ಟಾರ್ ಅಂತ ಕರೆದ್ರೆ ಖಂಡಿತವಾಗ್ಲೂ ತಪ್ಪಾಗುತ್ತೆ. ನನ್ನ ಪ್ರಕಾರ ಈಸ್ ಅ ಥಂಡರ್. 1974 ತೆರೆ ಮೇಲೆ ಬಂದಂತಹ ಈ ಒಂದು ಮಿಂಚು 50 ವರ್ಷ ಆದರೂ ಇನ್ನೂ ಗುಡುಗೋದು ನಿಂತಿಲ್ಲ. ಬ್ಯಾಕ್ ಟು ಬ್ಯಾಕ್ ಹಿಟ್ ಕೊಟ್ಟಿದ್ದಕ್ಕೆ ಜನ ಅವರಿಗೆ ಹ್ಯಾಟ್ರಿಕ್ ಹೀರೋ ಅಂತ ಟೈಟಲ್ ಕೊಟ್ಟರು. ಅಭಿಮಾನಿಗಳು ಅವರ ವ್ಯಕ್ತಿತ್ವ ನೋಡಿ ದೊಡ್ಡ ಮನೆ ಕಿರೀಟ ಅಂತ ಕರೀತಾರೆ. 130 ಸಿನಿಮಾಗಳನ್ನ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡಿದವರು
ಸೆಂಚುರಿ ಸ್ಟಾರ್, ಕನ್ನಡ ಚಿತ್ರರಂಗಕ್ಕೆ ಬೆನ್ನೆಲುಬಾಗಿ ಒಂದು ಸ್ಟ್ರಾಂಗ್ ಪಿಲ್ಲರ್ ಆಗಿ ನಿಂತು ಎಲ್ಲರನ್ನೂ ಜೊತೆಗೆ ಮುನ್ನಡೆಸಿ ಕರ್ಕೊಂಡು ಹೋಗ್ತಾ ಇರುವಂತಹ ನಮ್ಮ ಮಾಸ್ ಲೀಡರ್ ಕರುನಾಡ ಚಕ್ರವರ್ತಿ ಡಾಕ್ಟರ್ ಶಿವರಾಜ್ ಕುಮಾರ್. ಲೇಡೀಸ್ ಅಂಡ್ ಜೆಂಟಲ್ಮೆನ್, ಇಟ್ಸ್ ಆ ಆನರ್ ಟುನೈಟ್ ಟು ಸೆಲೆಬ್ರೇಟ್ ದಿಸ್ ಲೆಜೆಂಡ್ ವಿತ್ ದಿ ನೆಕ್ಸಾ ಎಕ್ಸಲೆನ್ಸ್ ಇನ್ ಸಿನಿಮಾ ಫಾರ್ 50 ಇಯರ್ಸ್ ಅವಾರ್ಡ್. ಲೆಟ್ಸ್ ಟೇಕ್ ಅ ಲುಕ್. Dr. Shivraj Kumar, in a career spanned over 5 decades, one man has left an indelible mark on the Kannada film industry. From his early days as a young hero to his current success as a seasoned actor, he has consistently pushed the boundaries and taken on challenging roles. Who can forget his iconic roles in movies like Om, Anand, Jyoti and Mukti? His portrayal of a young and restless lover in Jammu Jodi still resonates with us today, and the cameo in Jailer shook the whole industry. What sets him apart is not just his talent, but his humility and kindness. His ability to connect the audiences of all ages has made him a beloved figure in Kannada. Naan thalmai kolkondagina. He is the person who can challenge the time itself with his infinite energy. He is not just an actor, but a true brother for every single person of Karnataka. Dr. Shivraj Kumar is a name, but Shivanna is an emotion that each one of us love to connect with. He is a family man, a devoted son, and a loving father. Shivanna brings a level of passion and commitment unmatched. Shivanna's contributions to Kannada cinema are immeasurable. He has inspired a generation of actors and has been instrumental in shaping the industry into what it is today. ಸಾಮಾಜಿಕ ಕೆಲಸಗಳಿಗೆ ನೀವು ಮುಂದೆ ನಿಲ್ಲೋದನ್ನ ನೋಡಿದಾಗ ಒಬ್ಬ ಪರ್ಫೆಕ್ಟ್ ಜೆಂಟಲ್ಮೆನ್ ಅಂದ್ರೆ ಹೇಗಿರ್ಬೇಕು ಅಂತ ನಿಮ್ಮಿಂದ ಕಲಿತೇವೆ ನಾವು. ಚಿತ್ರರಂಗದಲ್ಲಿ ಈ ವಿರೋಧೆ ನಮ್ಗೆ ಶ್ರೀರಕ್ಷಣ ಶಿವಣ್ಣ, ಸ್ಟೇಟ್ ಅವಾರ್ಡ್ಸ್ ಜೊತೆ ಸುಮಾರು ಪ್ರೆಸ್ಟೀಜಿಯಸ್ ಅವಾರ್ಡ್ಸ್ ಗೆದ್ದಿದ್ದೀರಾ, ಇನ್ಕ್ಲೂಡಿಂಗ್ ಆರ್ ವೆರಿ ಓನ್ ಸಾಯಿಮಾ ಅವಾರ್ಡ್. ನಮ್ಮ ಟೀಮ್ ಕೌಂಟ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ವಿ, ಬಟ್ ದೆನ್ ವಿ ಲಾಸ್ಟ್ ಅ ಕೌಂಟ್ ಸರ್. ಶಿವಣ್ಣ, ನೀವು 1974 ಇಸ್ವಿಯಲ್ಲಿ ಶ್ರೀನಿವಾಸ ಕಲ್ಯಾಣ ಚಿತ್ರದ ಮೂಲಕ ಬೆಳ್ಳಿ ಪರದೆ ಮೇಲೆ ಸಿನಿಮಾ ರಂಗದಲ್ಲಿ 50 ವರ್ಷಗಳನ್ನ ಕಂಪ್ಲೀಟ್ ಮಾಡಿರೋ ಸಂತೋಷವನ್ನ ನಮ್ ಜೊತೆಗೆ ಹಂಚ್ಕೊಳ್ತಾ ಇರೋದಕ್ಕೆ ನಮ್ಗೆ ಬಹಳ ಸಂತೋಷ. ಒಂದೇ ಒಂದು ಪ್ರಶ್ನೆಯನ್ನ ಬಹಳ ಕ್ಯೂರಿಯಾಸಿಟಿಯಿಂದ ಕೇಳ್ತಾ ಇದ್ದೀನಿ, ಒಂದ್ ವೇಳೆ ನಾಳೆ ಬೆಳಿಗ್ಗೆ ಏನಾದ್ರೂ ನೀವು ಶ್ರೀ ಶ್ರೀನಿವಾಸ ಕಲ್ಯಾಣ ಸಿನಿಮಾದ ಶೂಟಿಂಗ್ ಹೋಗ್ಬೇಕು ಅಂತಂದ್ರೆ, ಅಥವಾ ನಾಳೆ ಬೆಳಿಗ್ಗೆ ಏನಾದ್ರೂ ಆನಂದ್ ಚಿತ್ರದ ಮುಹೂರ್ತ ಇದೆ ಅಂತಂದ್ರೆ, ನೀವು ನಿಮ್ಮ ಜರ್ನಿಯನ್ನ ಯಾವ ರೀತಿ ನೋಡ್ತೀರಾ, ಯಾವ ಸಂದೇಶನ ನಮಗೆ ನೀಡೋದಕ್ಕೆ ಇಷ್ಟಪಡ್ತೀರಾ? ಆಕ್ಚುಲಿ ಫಸ್ಟ್ 1974 ಮಾಡ್ಬೇಕಾದ್ರೆ ಶ್ರೀನಿವಾಸ ಕಲ್ಯಾಣ ಮಾಡ್ಬೇಕಾದ್ರೆ ನನಗೆ ಈ ಆತಿಗೆ ನಮಗೆ ಆಕ್ಟಿಂಗ್ ಬೇಡ ಮೇಡಮ್ ಬಿಗ್ಗರ ತಲುಪಿ ಸಾಕು ಹೋಗ್ತೀನಿ. ಆಕ್ಚುಲಿ ಈ ನಮ್ಗಾಗಲ್ಲ, ನನಗೆ ಸಾಕು ಅಂತ 1986 ಆನಂದ್ ಸ್ಟಾರ್ಟ್ ಆಯಿತು. ಅದಕ್ಕೆ ಮುಂಚೆ ನಾನು ಕಾಲೇಜಿಗೆ ಹೋಗ್ಬೇಕಾದ್ರೆ ನನಗೊಂದು ಆಫರ್ ಬಂದಿತ್ತು, ಮಲಯಾಳಂ ಫಿಲಮ್ ಆಫರ್ ಬಂದಿತ್ತು ನಾನು ಕಾಲೇಜಿಗೆ ಹೋಗ್ಬೇಕಾದ್ರೆ. ಅವಾಗ ಸುಮ್ಮನೆ ಬಂದು ಕೇಳಿದ್ರು, ಥಿಯೇಟ್ರಿಗೆ ಹೋಗಿದ್ದೆ ಸಿನಿಮಾ ಕಟ್ಟೋದಿದ್ದು ಕಾಲೇಜಿಗೆ.
ಮತ್ತು ನೀವು ಆ್ಯಕ್ಟ್ ಮಾಡ್ತಿಲ್ಲ ಅಂತ ಕೇಳಿದ್ರು. ನನಗಂತ ಫ್ರೆಂಡ್ಸ್ ಎಲ್ಲ ಏ ಮಾಡಿ ಮಾಡಿ ಪಟ್ಟ ಪಟ್ರ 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 ಅಂತ ತಮಿಳ್ನವ್ರು ಎಲ್ಲರೂ. ನಾವು ಹುಟ್ಟಿದ ಚೆನ್ನೈಲಿಂದ ಆಡಿ ನಾವು ಕಾಲೇಜ್ ಓದಿದ್ದೆ ಅಲ್ಲೇ. ಸರಿ, ನಾನು ಮನೆಗೆ ಬಂದಾಗ ಇವ್ರು ಮನೆಗೆ ಬಂದುಬಿಟ್ಟಿದ್ದೆ ಡೈರೆಕ್ಟ್ರಲ್ಲ ಕರ್ಕೊಂಡು ಮನೆಗೆ ಬಂದು ಅಪ್ಪಾಜಿಗೆ ಕೇಳಿದಾಗ ಅಪ್ಪಾಜಿಗೆ ಗೊತ್ತಿರಲಿಲ್ಲ ನಾನು ಆ್ಯಕ್ಚುಲಿ ಆ ಪಿಕ್ಚರ್ ಮಾಡಬೇಕು. ಒಂದು ಎರಡು ಸೀನ್ ಮಧ್ಯದಲ್ಲಿ ಕಾಣಿಸಿದ್ದಲ್ಲ ಸಿನಿಮಾಸ್ ಕಡೆ. ಸರಿ, ಇದು ಪರವಾಗಿಲ್ಲ ನಮ್ಮ ಹಾಡು ಮಾಡ್ತಾರೆ ಏನು ಅಂತ ಕೇಳಿದಾಗ ಅವಾಗ ಅಪ್ಪು ಆ್ಯಕ್ಟ್ ಮಾಡಿದೆ ಟೈಮ್ ಅಪ್ಪು ಅಷ್ಟು. ಅವಾಗ ಐ ಥಿಂಕ್ ನಾವು ಅಪ್ಪನ ನಾವು ತುಂಬ ಪ್ರೀತಿಸಿದ್ದು ಅಂದರೆ ಚಿಕ್ಕ ವಯಸ್ಸಿನ ತಮ್ಮ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ ನಮ್ಮದೆಲ್ಲ ಒಂದು ಅಫೆಕ್ಷನ್ ಆಗಿತ್ತು. ಬಟ್ ನಾವು ಬರಬೇಕು ಅಂತ ಇಲ್ಲ. ಬಟ್ ಅದು ಬಂದಾಗ ನೋಟ್ ನೋಡಿದ್ರೆ ಬಂದಾಗ ನಾವು ಇವತ್ತು ನಾವು ಕಾಣ್ತೀವ ಅಂತ ಬಂದು ಮಿರರ್ ಮುಂದೆ ನೋಡ್ತೇನೆ. ಓಕೆ ಫೈನ್. ನಾವು ಬಿದ್ದು ಅಮಿತಾಬ್ ಬಚ್ಚನ್ ಅವರು ಅದು ಕಮಲಾಸನ್ ದೊಡ್ಡ ಫ್ಯಾನ್ ನಾನು. ಅವರಿಬ್ಬರು ನನಗೆ ಅದು ಕಂಡಿದ್ದಂಗೆ, ಒಂದು ಕಮಲಾಸನ್ ಒಂದು ಅಮಿತಾಬ್ ಬಚ್ಚನ್, ನಾನು ಯಾವತ್ತೂ ಬರೆಯಕ್ಕಾಗಿ. ಸೊ ಅವ್ರು ಇರಬೇಕು ಆ್ಯಕ್ಟರ್ ಅಂತ ತಿಳ್ಕೊಂಡು ನಾನು ಮಿರರ್ ಬಂದು ನೋಡಿದ್ರೆ ನಾನು ಇವತ್ತು ನಾನು ಕಾಣ್ತೀನಿ ಅಂತ ಒಂದು ಓಕೆ ಇದೆಲ್ಲ ಆಯ್ತಲ್ಲ ಇದು ಅಮ್ಮ ಅಪ್ಪಾಜಿ ನಿಜವಾಗಿ ಆ್ಯಕ್ಟ್ ಮಾಡ್ತಕ್ಕಂಥ ನೋಡಿದ್ರೆ ಅಪ್ಪಾಜಿ ಗೊತ್ತಿಲ್ಲ ಕೇಳಿದ್ರು ಅಷ್ಟೇ. ನಾನು ಹೇಳಿದೆ ನಿಮ್ಮ ಮಗ ಅಂತ ಮನೆಗೆ ಬಂದಿದ್ದಾರೆ ಅಷ್ಟೇ. ಅದಾದ್ಮೇಲೆ ಕಾಲೇಜ್ ಮುಗಿಯಿತು, ಇನ್ಸ್ಟಿಟ್ಯೂಟ್ ಹೋದೆ ಫಿಲ್ಮ್ ಇನ್ಸ್ಟಿಟ್ಯೂಟ್ಗೆ ಒನ್ ಇಯರ್. ಅದಾದಮೇಲೆ ಇಟ್ ಇಸ್ ಸಿಕ್ಸ್ ಆನಂದ್ ಜಿಮ್ಮನ್ ಐ ಕ್ಯಾಂಟ್ ಫರ್ಗೆಟ್ ದಟ್ ಜರ್ನಿ. ಆನಂದಿಂದ ಅದು ನಮ್ಮ ತಾಯಿ ಆ ಸಿನಿಮಾ ಆನಂದ್ ಅಂತ ಹೆಸರಿಟ್ಟರು. ಅದು ಯಾವ ಗಣಿಗಳಿಂದ ಗೊತ್ತಿಲ್ಲ. ಆನಂದ ಅಂದರೆ ಸ್ಮೈಲ್. ಸೊ ಆ ಸ್ಮೈಲ್ 2024 ಕ್ಯಾರಿ ಆಗ್ತಾನೆ ಇದೆ. ಐ ಡೋಂಟ್ ನೋ ಹೌ ಫಾರ್ ಟು ಕ್ಯಾರಿ ಫಾರ್ ಮೀ ಬ್ಲೆಸ್ಡ್ ವಿತ್ ಆಲ್ ದಿಸ್. ಆ್ಯಂಡ್ ಸಡನ್ ಆಗಿ ಲಾಸ್ಟ್ ಇಯರ್ ರಜನೀ ಸರ್ ಜೊತೆಯಲ್ಲಿ ನೆಲ್ಸನ್ ಅವರು ಜೈಲರ್ ಅಂತ ಪಾತ್ರ ಮಾಡಬೇಕಾದ್ರೂ ಬಂತು ಅಂತ ಐ ಕಾಂಟ್ ಫರ್ಗೆಟ್ ದಟ್. ಆ್ಯಂಡ್ ಬಾಲಕೃಷ್ಣ ಅವ್ರ ಜೊತೆಯಲ್ಲಿ 100 ಫಿಲ್ಮ್ ಶಾಂತಕರ್ಮಿ ಅಂತ ಒಂದು ಫಿಲ್ಮ್ ಮಾಡಿದ್ರು. ಅವ್ರ ಸಿನಿಮಾದಲ್ಲಿ ನಾವು ಒಂದು ಸಾಂಗ್ ಮಾಡಿದ್ದೆ. ಶ್ರೇಯ ಅವರು ಇದ್ದಾರೆ ಇಲ್ಲಿ, ಅವರು ಅವ್ರ ಜೊತೆ ಐ ಕಾಂಟ್ ಫರ್ಗೆಟ್ ದಟ್. ಅದಾದಮೇಲೆ ಜೈಲರ್ ಆ್ಯಂಡ್ ದರ್ಶ ಧನುಷ್ ಅವ್ರ ಜೊತೆಯಲ್ಲಿ ಕ್ಯಾಪ್ಟನ್ ಮಿಲ್ಲರ್ ಅಂತ ಅವ್ರ ಬ್ರದರ್ ಕ್ಯಾಪ್ಟನ್. ಇವಾಗಲೂ ಕೂಡ ನಿಮ್ಮ ಕಾಲ್ ಸೀಟ್ ಸಿಗೋದು ಬಹಳ ಕಷ್ಟದ ಕೆಲಸ. ಆಕ್ಚುಲಿ ನೀವು ಇದರ ಶೂಟ್ ಮಾಡ್ತಾ ಇರ್ತೀರಾ, ಇಲ್ಲ ಅಂತ ಹೇಳಿದ್ರೆ ಬೇರೆಯವ್ರ ಸೆಟ್ಗೆ ಹೋಗಿ ಅವ್ರಿಗೆ ಪ್ರೋತ್ಸಾಹ ನೀಡ್ತಾ ಇರ್ತೀರಾ. ನಿಮಗೆ ಶೂಟಿಂಗ್ ಸೆಟ್ ಹೋದಾಗ ತುಂಬ ಖುಷಿ ಕೊಡೋ ವಿಚಾರ ಯಾವ್ದು? ಏನಿಲ್ಲ, ಶೂಟಿಂಗ್ ಇಲ್ಲ ಅಂದ್ರೆ ಫ್ಯಾಮಿಲಿ, ವೈಫ್, ಮಕ್ಕಳು, ಹೆಣ್ಮಕ್ಳು, ನನ್ನ ಫ್ರೆಂಡ್ಸ್, ಪಾರ್ಟಿ, ತುಂಬ ಖುಷಿ. ಆದರೆ ಮೈಸೂರಿಗೆ ಹೋಗ್ತೀನಿ, ಮೈಸೂರು ಶಕ್ತಿಧಾಮ ಇದೆ, ಶಕ್ತಿಧಾಮನ ಗೀತವರೇ ನೋಡ್ಕೊತಾ ಇದ್ದಾರೆ. ಸೊ ಅವ್ರ ಜೊತೆ ಹೋಗಿ ಮಕ್ಕಳ ಜೊತೆ ಕಾರ್ಯಕ್ರಮ ಒಂದು ಇನ್ನೂ ಹೆಣ್ಮಕ್ಳಿದ್ದಾರೆ ಓದ್ತಾ ಇದ್ದಾರೆ ಅಲ್ಲಿ. ಸೊ ನಾವು ಹೋದಾಗ ಅವ್ರಿಗೊಂದು ಒಂದು ಫನ್ ಎಲಿಮೆಂಟ್ ಅವ್ರಿಗೆ, ಅವ್ರು ಜಾಲಿ ಅನ್ಸುತ್ತೆ, ನಾವು ಅವ್ರ ಜೊತೆ ಕಾಲ ಕಳಿತೀವಿ. ಅದಾದಮೇಲೆ ಅದು ಬಿಟ್ಟರೆ ಐ ಲೈಕ್ ಸಿಂಗಾಪುರ್ ಆ್ಯಂಡ್ ದುಬೈ. ದುಬೈ ಅಣ್ಣ, ಆ್ಯಕ್ಚುಲಿ ಪ್ಲೇಸ್ಮೆಂಟ್ ಇದ್ದೀರಾ ಅಂತ ಹೇಳಿದ್ರೆ ನಿಮ್ಮ ಹಾಡನ್ನ ಕೇಳೋದು ಕೆಲವರು ಕಾಯ್ತಾ ಇದ್ದಾರೆ. ಮುತ್ತಣ್ಣ ಸಿನಿಮಾದ ಒಂದು ಹಾಡು ಹಾಡ್ಬೋದಾ? ನನ್ನ ಫೇವ್ರೆಟ್ ಸಾಂಗ್ ಕೂಡ, ನಿಮ್ಮ ಫೇವ್ರೆಟ್ ಸಾಂಗ್ ಕೂಡ. ಮುತ್ತಣ್ಣ ಪೀಪಿ ಊದುವ, ಮುತ್ತಣ್ಣ ಡೋಲು ಬೆಳೆಯುವ, ಮುತ್ತಣ್ಣ ಹಾಡು ಹಾಡುವ, ಊರೆಲ್ಲ ಸೇರಿ ನೋಡುವ, ಮುತ್ತೈದರೆಲ್ಲ ಹರಿಸುವ, ನನ್ನ ತಂಗಿಯ ಮದುವೆ ಜೋರು ಜೋರು ಜೋರು, ಜೋರು ಜೋರು ಜೋರು, ಬಲ ಜೋರು ಜೋರು ಜೋರು, ಬೇಡುವನು ಬರುವನು ಕೊಡೆ ತಾಯಿ ಜನ್ಮವನು, ಕಡೆ ತನಕ ಮನೆಯೆಲ್ಲ ಜೋಗಿ, ಕಡೆ ತನಕ ಮನೆಯೆಲ್ಲ ಜೋಗಿ, ಕಡೆ ತನಕ ಮನೆಯೆಲ್ಲ ಜೋಗಿ. ಜಯ. ನೀವು ನಮ್ಮ ಇಂಡಸ್ಟ್ರಿಯಲ್ಲಿ ಇದ್ದೀರಾ ಅಂತ ಹೇಳಿದ್ರೆ ನಮಗೆ ಅವಾಗಲೇ ಕಾನ್ಫಿಡೆನ್ಸ್. ಆ್ಯಂಡ್ ಆ್ಯಕ್ಚುಲಿ ನಮ್ಮ ಬ್ಯೂಟಿಫುಲ್ ಗರ್ಲ್ ಶುಭ್ರಾ ಅವರ ಮೊದಲನೇ ಪೋಸ್ಟ್ ಸರ್ ನೀವು. ಆ್ಯಂಡ್ ಐ ತಿಂಕ್ ಅವ್ರು ಅವ್ರ ಜೊತೆ ಕುತ್ಕೊಳ್ಳೋಕೆ ಭಯ ಆಗುತ್ತೆ. ಅವ್ರ ಜೊತೆ ಒಂದು ಸೀನ್ಸ್ಗೆ ಒಂದು ಸಾಂಗ್ ಮಾಡಿದ್ದು ನಾವು ವೆನಸ್ಡೇ ಮಾಡಿದ್ದು, ನೋ ಪ್ರಾಬ್ಲಮ್ ಅಂತ. ಕರೆಕ್ಟ್. ಐ ತಿಂಕ್ ಇಟ್ಸ್ ಅ ಪ್ರಾಬ್ಲಮ್ ಇಸ್ ದೇರ್ ಹೈಟ್. ಅಣ್ಣ, ನೀವು ಹಾಡ್ ಹೆಸರು ಹೇಳ್ಬಿಟ್ಟು ಡಾನ್ಸ್ ಮಾಡಿಲ್ಲ ಅಂದ್ರೆ ಸ್ವಲ್ಪ ಪ್ರಾಬ್ಲಮ್ ಅಣ್ಣ. ನೋ ಪ್ರಾಬ್ಲಮ್, ಹಾಡಿಗೆ ಡಾನ್ಸ್ ಮಾಡಲೇಬೇಕು, ನಿಮ್ಮ ಎನರ್ಜಿ ನೋಡಲೇಬೇಕು ನಮಗೆ ಸ್ಟೇಜಲ್ಲಿ. ಓಕೆ.
ನಿಮ್ಮ 25th ಬರ್ತ್ಡೇ ಸೆಲೆಬ್ರೇಷನ್ಗೆ ಕರೆಯೋದು ಮರಿಬಿಡಿ ನಮ್ಮನ್ನ. ಥ್ಯಾಂಕ್ ಯು ಶಿವಣ್ಣ, ಥ್ಯಾಂಕ್ ಯು, ಥ್ಯಾಂಕ್ ಯು. Congratulations and thank you, sir.